ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕನ್ನಡ ಲವ್ ಅಟ್ರಾಕ್ಷನ್ ಚಾನಲ್ಗೆ ಸ್ವಾಗತ. ಇವತ್ತಿನ ಡೈಲಿ ಟ್ಯಾರೋ ರೀಡಿಂಗಲ್ಲಿ ಈ ಕಾರ್ಡ್ ಬಂದಿದೆ, ಈಸ್ ಇಟ್ ಇಟ್ ಡಸ್ ಇಟ್. ಯುವರ್ ಹೆಲ್ತ್, ಹ್ಯಾಪಿನೆಸ್ ಆ್ಯಂಡ್ ಅಬಂಡನ್ಸ್ ರಿಕ್ವೈರ್ಡ್ ಎ ಜೆಂಟಲ್ ಅಪ್ರೋಚ್ ಟು ಲೈಫ್ ಆ್ಯಂಡ್ ವರ್ಕ್. ಯಸ್, ಸೊ ನೀವೇನಂದರೆ ಒಂದು ಜೆಂಟಲ್ ಸಿಂಪಲ್ ಅಪ್ರೋಚ್ ಬೇಕಷ್ಟೇ ನಿಮ್ಮ ಲೈಫ್ ಒಳ್ಳೆ ಹ್ಯಾಪಿನೆಸ್ಗೆ, ಹೆಲ್ತ್ಗೆ, ಅಬಂಡನ್ಸ್ಗೆ. ಅಂದರೆ ಎವ್ರಿ ಡೇ ಅಟ್ಲೀಸ್ಟ್ ನೀವು 1% ನೀವು ಅದ್ರ ಮೇಲೆ ವರ್ಕ್ ಮಾಡಿದ್ರು ಸಾಕಾಗುತ್ತೆ. ಕೆಲವರು ಅದ್ರ ಬಗ್ಗೆ ಕೇರೇ ತಗೊಳ್ಳಲ್ಲ, ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಲ್ಲ, ತಮ್ಮ ಸಂತೋಷ ಖುಷಿ ಬಗ್ಗೆ ಅವ್ರಿಗೆ ಯೋಚನೆ ಇರಲ್ಲ, ಬೇರೆಯವ್ರ ಖುಷಿ, ಬೇರೆಯವ್ರ ಹ್ಯಾಪಿನೆಸ್ಸು, ಬೇರೆಯವ್ರನ್ನ ಟೇಕ್ ಕೇರ್ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀರ. ಅಥವಾ ನಿಮ್ಮ ಲೈಫಲ್ಲಿ ಒಂದು ಕ್ಯಾಲ್ಕುಲೇಷನ್ಸ್ ಇರಲ್ಲ, ಮುಂದೆ ಏನಾಗಬೇಕು, ಮುಂದೆ ಯಾವ ರೀತಿ ನಮ್ಮ ಲೈಫ್ ಚೇಂಜ್ ಆಗಬೇಕು, ಯಾವ ಥರ ನಾವು ಅಬಂಡನ್ಸ್, ಹ್ಯಾಪಿನೆಸ್, ಪೀಸ್ ಎಲ್ಲ ಕಂಡುಕೊಳ್ತೀವಿ, ಅದ್ರ ಮೇಲೆ ನಾವು ಹೇಗೆ ವರ್ಕ್ ಮಾಡಬೇಕು ಅನ್ನೋದನ್ನು ಮಾಡ್ತಾ ಇರಲ್ಲ ತುಂಬ ಜನ. ಬಟ್ ಎಲ್ಲೋ ಒಂದು ಕಡೆ ನನ್ನ ರೀಡರ್ಸ್, ನನ್ನ ವಿಡಿಯೋನ ವಾಚ್ ಮಾಡೋರು ಡೆಫಿನೆಟ್ಲಿ ಸ್ಪಿರಿಚುವಲ್ ಜರ್ನಿಗೆ ತಾನೆ ಮೂವ್ ಆಗಿರ್ತೀರಾ, ಈ ವಿಡಿಯೋಸ್ ಎಲ್ಲ ವಾಚ್ ಮಾಡ್ತಾ ಇರ್ತೀರಾ. ಯು ಮೈಟ್ ಹ್ಯಾವ್ ಜಸ್ಟ್ ಸ್ಟಾರ್ಟೆಡ್ ವರ್ಕಿಂಗ್ ಆನ್ ಇಟ್ ಅಲ್ವಾ. ಸೊ ಈ ಒಂದು ಅಪ್ರೋಚು ನಿಮಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಲೈಫ್ಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ವರ್ಕ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಟೇಕಿಂಗ್ ಎ ಸಿಂಪಲ್ ಸ್ಟೆಪ್ ಎವ್ರಿ ಡೇ, ಟೇಕಿಂಗ್ ಎ ಸಿಂಪಲ್ ಸ್ಟೆಪ್, ಥಿಂಕಿಂಗ್ ಪಾಸಿಟಿವ್, ಪಾಸಿಟಿವ್ ಆ್ಯಟಿಟ್ಯೂಡು, ರೈಟಿಂಗ್ ಜರ್ನಲ್ಲು, ಅದೆಲ್ಲನೂ ಹೆಲ್ಪ್ ಮಾಡುತ್ತೆ, ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಯು ಕ್ಯಾನ್ ಚೇಂಜ್ ಯುವರ್ ಲೈಫ್ ಅಂತ ಹೇಳ್ತಾ ಇದ್ದಾರೆ ಈ ಒಂದು ಕಾರ್ಡ್ ಮೂಲಕ. ಇದನ್ನು ನೀವು ಮಾಡ್ಬೋದು, ಇಟ್ಸ್ ನಾಟ್ ಟಫ್. ತುಂಬ ಜನ ಅಂದ್ಕೊಳ್ತಾರೆ, ಅಯ್ಯೋ ಇನ್ನರ್ ವರ್ಕೆಲ್ಲ ತುಂಬ ಕಷ್ಟ, ಇದೆಲ್ಲ ಯಾರು ಮಾಡ್ತಾರೆ, ನಮ್ಮಂಥವ್ರಿಗೆಲ್ಲ ಆ ರೀತಿ ಅಂದ್ಕೊಂಡ್ಬಿಡ್ತಾರೆ. ಆ ಥರ ಏನೂ ಇಲ್ಲ, ನೀವು ಯು ಕ್ಯಾನ್ ಡೂ ಇಟ್ ಎವ್ರಿ ಡೇ, ಎವ್ರಿ ಡೇ ಮಾಡ್ತಾ ಹೋಗಿ. ಎಷ್ಟೋ ಜನ ಈ ವಿಡಿಯೋಸ್ ಎಲ್ಲ ವಾಚ್ ಮಾಡ್ತಾ ಇರ್ತೀರ, ಸೈಲೆಂಟಾಗಿ ವಾಚ್ ಮಾಡ್ತಿರ್ತೀರ, ಸೈಲೆಂಟಾಗಿ ಏನೂ ಮಾಡೋದಿಲ್ಲ, ಯು ಡೋಂಟ್ ಈವನ್ ಟೇಕ್ ಸ್ಟೆಪ್. ಐದರ್ ಅಂದ್ಕೊಳ್ತಾ ಇರ್ತೀರ, ಅಯ್ಯೋ ನಮ್ದು ಏಜ್ ಆಗೋಯ್ತು, ನಮ್ಮ ಟೈಮ್ ಆಗೋಯ್ತು, ನಮ್ಮದು ಮದುವೆ ಆಗೋಯ್ತು, ಅಥವಾ ನಮಗೆ ಮುಗ್ದೋಯ್ತು, ಟೈಮ್ ಆಗೋಯ್ತು, ವಿ ಆರ್ ಓಲ್ಡ್, ಈ ರೀತಿನೂ ಅಂದ್ಕೊಳ್ತಾ ಇರ್ತೀರ. ಡೋಂಟ್ ಥಿಂಕ್ ದಟ್ ವೇ. ಆ ರೀತಿ ಏನಾದರೂ ಅಂದ್ಕೊಂಡ್ರೆ ಇನ್ನೂ ಕಾಲ ಮಿಂಚಿಲ್ಲ. ನೀವು ಲೈಫ್ ಇದು ಒಂದು ರೀತಿ, ನಿಮ್ಮ ಸೋಲ್ ಯಾವತ್ತೂ ಸಾಯೋದಿಲ್ಲ ಅಲ್ವಾ. ನೀವು ಕಲಿಯುವಂಥ ಪಾಠ, ಆ ಲೆಸನ್ಸು, ನಿಮ್ಮ ಸೋಲ್ ಗ್ರೋತ್ ಯಾವಾಗಲೂ ಒಂದೇ ಥರ ಅಂದರೆ ಇನ್ನೂ ಆಗ್ತಾನೇ ಇರುತ್ತೆ. ಮತ್ತು ಅದು ನೀವು ಕಲಿಯುವಂಥದ್ದನ್ನು ಯಾರೂ ಸ್ಟೀಲ್ ಮಾಡೋಕ್ಕಾಗಲ್ಲ, ನಿಮ್ಮ ವಿದ್ಯೆನ ಯಾರೂ ಸ್ಟೀಲ್ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ವರ್ಕ್ ಮಾಡ್ತಾ ಇರಿ ನಿಮ್ಮ ಮೇಲೆ ನೀವೇ ಅಂತ, ನೀವು ಅಂತ ಏಂಜಲ್ಸು ಈ ಕಾರ್ಡ್ ಮೂಲಕ ಹೇಳ್ತಾ ಇದ್ದಾರೆ. ಐ ಹೋಪ್ ಈ ರೀಡಿಂಗ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.